ಸೌಭಾಗ್ಯವ ಓದಿ ಸುರವರ ಸೌಭಾಗ್ಯವ ಜಯಿಸಿ ಮೆರೆಯುವೆನು ಓದಿ ಸುರವರ ಸೌಭಾಗ್ಯವ ಗುರದಿ ಮರ್ದಿಸಿ ಚಂದ್ರಲೋಕವ ಭರದಿ ಜಯಿಸುವ ಗುರುವಿನ ಬಲದೆ ಗುರದಿ ಮರ್ದಿಸಿ ಚಂದ್ರಲೋಕವ ಭರದಿ ಜಯಿಸುವ ಗುರುವಿನ ಬಲದೆ ಸದಮಲ ಕರಲ ಸೊಲಗೆ ಬಿಡಿದೆ ಸದಮಲ ಕರಲ ಸೊಲಗೆ ಬಿಡಿಸಿ ಗುಡುಗುಡಿಸಿ ದಗದಗಿಸಿ ಮೆರೆಯುವೆನು ಓದಿ ಸುರವರ ಸೌಭಾಗ್ಯವ ಜಯಿಸಿ ಮೆರೆಯುವೆನು ಓದಿ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ದಕ್ಷ ಬ್ರಹ್ಮನ ಹಲವಾರು ಸುಜಾತರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದ ನಿನ್ನ ಪ್ರೇಮ ವಿಲಾಸಗಳನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ ನಿನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈದ ಪಂಚರಿಗಿದ ವಂಚಿತ ವಂಚಕ ಚಂದ್ರಮ ಚಂದ್ರಮನ ಚೆಲುವಂತ ಚಂದ್ರ ಕಿರಣಗಳಿಂದ ಒಂದೊಂದಾಗಿ ಹೋರಾಡುತ್ತಿರುವುದು ಖಗೋಳ ನಕ್ಷೆಯ ಮೇಲೆ ಚಂದ್ರಮನ ಪರಿವಾದ ರಾಷ್ಟ್ರಪಥದ ಟಿಪ್ಪಣಿಯನ್ನು ಓದಿ ಕೂಗುತ್ತಿರುವುದ ಈ ದಕ್ಷ ಬ್ರಹ್ಮನ ಧಾವಾಗ್ನಿಯ ಟೋಪ ಹೋಗು ಹೋಗು ನಿನ್ನ ಸುರಸುಂದರವಾದ ಶರೀರವನ್ನು ಸಮಾಧಿಯಲ್ಲಿ ಹೂತಿಟ್ಟು ನೋಲಿದೋಡಲಿಂದು ಹೇತಾಳಂಗಲ್ ನನ್ನನ್ನು ಹಿಂಬಾಲಿಸುತ್ತಿದ್ದ ಜ್ವಾಲ ಬ್ರಹ್ಮನಲ್ಲಿ ಅದು ಬರುತ್ತಿರುವನು ನೀ ದಾನಿಸಲೇಕೆ ಜ್ವಾಲ ಬ್ರಹ್ಮ ದಕ್ಷ ಬ್ರಹ್ಮನಂತ ರಂಗದ ರಾಗಮೌರ್ಯ ಯಾವ್ದ ನಿನಗ ಆ ದೂರದ ಆಶ್ರಮದಲ್ಲಿ ತಳುವಾಯ್ತು. ತಳು ಮಾಡಬೇಡ ತಳ ತಳಿಸುತ್ತಿದ್ದ ಶೀತಕರಣನಿಂದು ತಳುವಿಂದು ಮಳಲಾಯಿತು. ವೈತಿನ್ನೇಕೆ ರೋಹಿಣಿಯ ಭಾಗ್ಯದ ರತ್ನವಿಂದು ಭೂಗರ್ಭದ ಮೇಲೆ ಬೆಂದು ಹೊರಲಾಗುತ್ತಿದೆ. ಅದಿರಲಿ ದಕ್ಷ ರಾಜ, ನಲಿದಾಡುತ್ತಿರುವ ಗಂಧರ್ವಪತಿ ವಾಸುಂದರನ ಗತಿ ಏನು? ಆತೀತನಾದರೋ ಕ್ಷೇಮ. ಪದ್ಮದೇವ ಶೃಂಗಾರ ದಾಸವು ನಕ್ಷತ್ರ ಮಂಡಲಗಳಿಂದ ಬಿಡಲ್ಪಟ್ಟರೋ ಕ್ಷೇಮ. ಓ ಕ್ಷೇಮ ಮಂದಿರವನ್ನು ನೋವಿಗಳೇ ನೋಡೋಣ ನಡೆ. ದುರದಿ ಮರ್ದಿಸಿ ಚಂದ್ರಲೋಕವ ಭರದಿ ಜಯಿಸುವ ಮೃಗುವಿನ ಬಲದೆ ದುರದಿ ಮರ್ದಿಸಿ ಚಂದ್ರಲೋಕವ ಭರದಿ ಜಯಿಸುವ ಮೃಗುವಿನ ಬಲದೆ ಸದಮಲ ಕರನ ಸೊಲನಕ್ಕೆ ಬಿಡಿತೆ ಸೊಲನಕ್ಕೆ ಬಿಡಿಸಿ ಗುಡುಗುಡಿಸಿ ದಗದಗಿಸಿ ಮೆರೆಯುವೆನುತೆ ಓದಿ ಸುರವರ ಸೌಭಾಗ್ಯವ ಜಯಿಸಿ ಮೆರೆಯುವೆನುತೆ ಓದಿ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯ